ಇವತ್ತಲ್ಲಿ ಯಾವ ಸಿಗ್ನಲ್ ಗುರು? ಏನ ಇವನು? ಅಯ್ಯೋಯ್ಯೋ, ಮಾರ್ಕೆಟ್, ಕೇರ್ ಮಾರ್ಕೆಟ್. ರಾಜಸ್ಥಾನ. ಹಲೋ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಅವರ್ ಯೂಟ್ಯೂಬ್ ಚಾನಲ್. ಸೊ ಇವತ್ತು ಮಿಡ್ ನೈಟ್ ರೈಡ್ ಬ್ಲಾಗ್. ತಮ್ಮನೇಲಿ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ, ರೈಡ್ ಬಂದ್ಬಿಟ್ಟು ರಾಸ್ತಾ ಕೆಫೆಗೆ. ಸೊ ಆಲ್ಮೋಸ್ಟ್ ಬೆಂಗಳೂರಿಯನ್ಸ್ಗೆ ಗೊತ್ತಿರುತ್ತೆ ಇದು ರಾಸ್ತಾ ಕೆಫೆ ಲೈಕ್ ಟಿಲ್ 5 AM ತನಕ ಓಪನ್ ಇರುತ್ತೆ. ಸೊ ಲೆಟ್ಸ್ ಸಿ ನಮ್ಮ ರೈಡ್ ಹೆಂಗಿರುತ್ತೆ ಅಂತ ಈ ಬ್ಲಾಗಲ್ಲಿ ತೋರಿಸ್ತೀನಿ. ಹೋಪ್ ಯು ಪೀಪಲ್ ಎಂಜಾಯ್ ಇಟ್. ಲೆಟ್ಸ್ ಸ್ಟಾರ್ಟ್ ದ ರೈಡ್. ಸ್ವಲ್ಪ ನಾಯಿಗಳು ಸೊ ಟೈಮ್ ಆಲ್ಮೋಸ್ಟ್ 12 o'clock ಆಗಿದೆ, ಮಿಡ್ ನೈಟು. ಇವಾಗ ಬಿಡ್ತಿದ್ದೀವಿ ನಾವು, ರಾಮಮೂರ್ತಿ ನಗರಿಂದ ಬಿಡ್ತಾ ಇದೀವಿ. ಸೊ ಇಲ್ಲಿಂದ ರಾಸ್ತಾ ಕೆಫೆ 56 kilometers ತೋರಿಸ್ತಾ ಇದೆ. ಇವತ್ತು KTM ಗಾಡಿ ಎತ್ತಿದೀವಿ. ಆಕ್ಚುಲಿ ಮಿಡ್ ನೈಟ್ ಗಾಡಿ ಓಡಿಸೋದು ಇನ್ನೂ ಚೆನ್ನಾಗಿ ಅನ್ಸುತ್ತೆ. ಇವಾಗ ಬೇರೆ ಮಳೆ ಬೇರೆ ಫುಲ್ ಜೋರಾಗಿ ಬಂದು ಕೂಲ್ ಆಗಿದೆ, ವೆದರು ಸೂಪರ್ ಆಗಿದೆ. ಈ ಗಾಡಿಯಲ್ಲಿ ಒಳ್ಳೆ ರಾಜ ತರ ಕುತ್ಕೊಂಡು ಆರಾಮಾಗಿ ಓಡಿಸ್ಬೇಕಪ್ಪ. ಒಳ್ಳೆ ಕಾರ್ಸ್ ಅಲ್ಲಿ SUV ಕಾರ್ಸ್ ಓಡಿಸ್ದಂಗಿರುತ್ತೆ, ಸಕ್ಕದಾಗಿದೆ. ಇನ್ನೊಂದು ಏನ್ ಮಜಾ ಅಂದ್ರೆ, ಆಕ್ಚುಲಿ ಈ ಗಾಡಿಗೆ ಫಾಗ್ ಲೈಟ್ಸ್ ಹಾಕ್ಸಾದ್ಮೇಲೆ ಲೈಕ್ ನೈಟ್ ರೈಡ್ಗೆ ಹೋಗಿಲ್ಲ, ಅವ್ರ ಅರ್ಲಿ ಮಾರ್ನಿಂಗ್ ರೈಡ್ ಹೋಗೇ ಇಲ್ಲ. ಇವತ್ತಲ್ಲಿ ಯಾವ ಸಿಗ್ನಲ್ ಗುರು? ಆಕ್ಚುಲಿ ಇವತ್ತು 2 ಬೈಕ್ ಸಪ್ರೇಟ್ ಆಗಿ ಎತ್ತಾಣ ಅನ್ಕೊಂಡ್ವಿ. ಬಟ್ ಓಕೆ, ಇವತ್ತು ನಾವು ಬೆಂಗಳೂರು ರೀಚ್ ಆಗಿದ್ದೆ ಬೆಳಿಗ್ಗೆ. ಚಿತ್ರದುರ್ಗಕ್ಕೆ ಹೋಗಿದ್ವಿ, ಒಂದ್ ಸ್ವಲ್ಪ ಕೆಲಸ ಇತ್ತು ಅಂತ. ಸೊ ಹಂಗೆ ಇನ್ನೇನು ಒಂದೇ ಗಾಡೀಲಿ ಓಡಿಸ್ಬೋದು ಅಂತ, ನೈಟ್ ಬೇರೆ, ಅದಕ್ಕೆ ಹಂಗೆ ಹೋಗೋಣ ಅನ್ಕೊಂಡು. ಒಂಥರ ಡಿಫ್ರೆಂಟ್ ಅನ್ಸುತ್ತೆ. ಈಗ ಪಲ್ಸರ್ ಗಾಡಿ ಓಡಿಸೋವಾಗೆ ಡಿಫ್ರೆಂಟ್ ಅನ್ಸುತ್ತೆ. ಇದು ಈ KTM ಅಲ್ಲಿ, ಈ ಅಡ್ವೆಂಚರ್ ಬೈಕ್ಸ್ ಅಲ್ಲಿ ಹೌದು, ತುಂಬಾ ಕಂಫರ್ಟ್ ಝೋನ್. ನೋಡಿ, ಫಾಗ್ ಲೈಟ್ಸ್ ಹಾಕ್ಸಿದ್ರೆ ಸಖತ್ತಾಗಿದೆ. ಅಟ್ಲೀಸ್ಟ್ ಯೂಸ್ ಮಾಡಿದ್ದಕ್ಕೆ, ಹಾಕ್ಸಿದ್ದಕ್ಕೆ ಯೂಸ್ ಬಂದ್ರು ಮಾಡೋಣಂತೆ. ಫಾಗ್ ಇಲ್ಲ ಗೊತ್ತು. ಇಲ್ಲಿಂದ ಓಡಿಸ್ತೀಯಾ ಸ್ವಲ್ಪ ಮುಂದೆ? ಸೊ ಸ್ವಲ್ಪ ಇಲ್ಲಿಂದ ರೋಹಿತ್ ಓಡಿಸ್ತಾನೆ, ಅದಾದ್ಮೇಲೆ ನಾನು ಇನ್ನೂ ಸ್ವಲ್ಪ ಮುಂದೆ ನಾನು ಓಡಿಸ್ತೀನಿ. ಇದೇನು ಬೆಂಗಳೂರು 12 ಗಂಟೆ ಟೈಮ್? 5 ಅಲ್ಲ 12 ಗಂಟೆ ರಾತ್ರಿ ಬೆಂಗಳೂರು. ಇದು ನೋಡಿ, ಇದೆಲ್ಲ ಇನ್ನ ಈಗ 12 ಗಂಟೆ ನೈಟು. ನೋಡಿ ಹೆಂಗೆ ಓಪನ್ ಆಗಿದೆ. ನಾವು ನೋಡೋದು 12 ಗಂಟೆ ಅಂತ ಹೇಳ್ಬೇಕು ಬ್ಲಾಗ್ಗೆ. 12 ಗಂಟೆ ಅಂದ್ರೆ ನಂಬೋದೇ ಇಲ್ಲ ಆಮೇಲೆ ಬೇಕಾದ ಜನ, ಯಾಕಂದ್ರೆ ಎಲ್ಲ ಓಪನ್ ಆಗಿದಿಲ್ಲಪ್ಪ ಅಂತ.
ನಾವು ರಾಷ್ಟ್ರಾಗ ಹೋಗಿ ಲೈಕ್ ಇಟ್ಸ್ ಮೆಮೊರಿ ನಮ್ಗೆ. ಯಾವಾಗಲೂ ಕಾಲೇಜ್ ಟೈಮಲ್ಲಿ ಹೋಗ್ತಾ ಇದ್ವಿ. ಆಮೇಲೆ ಆಫೀಸು ಕಾಲೇಜು ಆಫೀಸ್ ಲಾಗೌಟ್ ಆಗುತ್ತಲ್ಲ 2 o'clock ಮೇಲೆ. ಸೊ 2 o'clock ಆದ ತಕ್ಷಣ ಎಲ್ಲ ಬೈಕ್ಸ್ ಅಲ್ಲಿ ಕಾರ್ಗಳಲ್ಲಿ ರಾಷ್ಟ್ರಾಗ ಬಂದ್ಬಿಡ್ತಾ ಇದ್ವಿ. ಸೊ ಆಮೇಲೆ 5 o'clock ಇಟ್ ವಿಲ್ ಬಿ ಕ್ಲೋಸ್ ಬೈ 5 o'clock ಅದು. ಸೊ ಆರಾಮಾಗಿ 5 o'clock ಬಂದು ಬಿಡಿ ಜೊತೆ ತಟ್ಟೆ ಇಡ್ಲಿ ತಿಂದು ಮನೆಗೆ ಬಂದಿದ್ದೆ. ಬೆಂಗಳೂರು ಲೈಫು ನೈಟ್ ಲೈಫು. ಹೌದು, ಚಾಯ್ಸ್. ಯಾಕೆ ರಾಷ್ಟ್ರ ಈಗ ಬಿಗ್ ಕೆಫೆ ಹಂಗೆ ಹಿಂಗೆ ಅಲ್ಲ. ಇಟ್ಸ್ ಜಸ್ಟ್ ಅಲ್ಲ, ಶಾರ್ಟ್ ರೈಡು, ಟೈಮ್ ಪಾಸ್ ಮಾಡಬೇಕು, ನೈಟ್ ನಿದ್ದೆ ಬರ್ತಿಲ್ಲ ಅನ್ನೋದು ಒಂದು ಒಳ್ಳೆ ಟೈಮ್ ಪಾಸ್ ಕೆಫೆ ಅದು. ಆಕ್ಚುಲಿ ವಿಜಯನಗರ ಅತಿಗುಪ್ಪೆಯಿಂದ ಆಕ್ಚುಲಿ ನಿಯರ್ ಬೈ ರಾಷ್ಟ್ರ ಕೆಫೆ. ಈ ಕಡೆ ಬಾನಸವಾಡಿ ರಾಮಮೂರ್ತಿ ನಗರದಿಂದ ಅದೊಂದು 55 kilometers ತೋರಿಸ್ತಾ ಇದೆಯಾ? ನೋಡು 55 kilometers ತೋರಿಸ್ತಾ ಇದೆ. ಈಗ ಟೈಮ್ ಎಷ್ಟು ಕರೆಕ್ಟಾಗಿ? 12:30 AM. ಒಳ್ಳೆ ಮಳೆ ಬಂತು ಸಂಜೆ, ಪೀಸ್ಫುಲ್ ಆಗಿದೆ. ಕಷ್ಟ ಅನ್ಸಲ್ಲ, ಗಾಡಿನೇ ವೆಯ್ಟು. ಓಡಿಸ್ತಾ ಇದು ಬಂದ್ಬಿಡುತ್ತೆ ನಿನಗೆ. ಜಸ್ಟ್ ಬಿಕಾಸ್ ನಾನು 6 feet ಇದ್ದೀನಿ ಅಂತ ಸ್ವಲ್ಪ ನಂಗೆ ಈಸಿ ಅನ್ಸುತ್ತೆ ಅಷ್ಟೇ. ಯಾಕೆ ಎಲ್ಲೋ ಕಲರ್ದು ಹಾಕ್ಸ್ಬಿಟ್ಟೆ ಅಂದ್ರೆ, ಇದು ಯಾವ್ದು ಮ್ಯಾಟ್ ಡಾಗ್ ಎಲ್ಲೋ ಕಲರ್ ಕ್ಯಾಪ್ ಇದೆ ನೋಡು, ಹೆಂಗಿದು ವೈಟ್ LED ಲೈಟ್ ಹಾಕ್ಸ್ಬಿಟ್ಟೆ. ಸೊ ಎಲ್ಲಾದ್ರೂ ಫಾಗ್ ಈಗ್ಲಕ್ಕೆ ಯಾವ್ದೋ ಮಾರ್ನಿಂಗ್ ರೈಡ್ಸ್ ಅಂತ ಹೋದಾಗ ವೈಟ್ ಕ್ಯಾಪ್ ಇದೆ, ವರ್ಕೌಟ್ ಆಗಲ್ಲ, ಫಾಗ್ ಲೈಟು ಇದಾಗಲ್ಲ. ಸೊ ಎಲ್ಲೋ ಕ್ಯಾಪ್, ಲೈಕ್ ಮೋಸ್ಟ್ ಆಫ್ ದ ಗೈಸ್ ವಿಲ್ ಅಂಡರ್ಸ್ಟ್ಯಾಂಡ್ ಅದು ಯಾಕೆ ಎಲ್ಲೋ ಕ್ಯಾಪ್ ಹಾಕಿದೀವಿ. ಮೀನ್ಸ್ ಫಾಗ್ ಇರೋ ಟೈಮಲ್ಲಿ ಆ್ಯಕ್ಚುಲಿ ಈಸಿಯಾಗಿ ಕಾಣಿಸುತ್ತೆ ಅಂತ ಎಲ್ಲೋ ಲೈಟ್ಸು. ಅದಕ್ಕೆ ಹೆಂಗಿದು ನೋಡೋಕೆ ಫ್ಯಾಷನಬಲ್ ಆಗಿದೆ, ಹಂಗೆ ಹಾಕಿ ಬಿಟ್ಬಿಟ್ಟಿದ್ದೀನಿ. ಅಲ್ಲಿಲ್ಲ ಎಲ್ಲ ಈಗ ಬಾರು, ಈಗ ಕ್ಲೋಸು. ನೋಡಿ ಇದೆ ಆಕ್ಚುಲಿ ಇದೇ ಆಪ್ಷನ್ಸ್. ಈಗ ಬೆಂಗಳೂರಲ್ಲಿ ನಿದ್ದೆ ಬಂದಿಲ್ಲ ಅಂದ್ರೆ ಯು ಕ್ಯಾನ್ ಗೆಟ್ ಅಪ್ ಅಂಡ್ ಗೋ ಎನಿವೇರ್ ಅನ್ನಂಗೆ ಆಯ್ತು. ಓಹೋ ಏನ್ ಬೇಕು ಅಲ್ವಾ? ಮೋಸ್ಟ್ಲಿ ವಿಡಿಯೋದಲ್ಲೂ ಕಾಣಿಸ್ತಿದೆ. guys, ಈಗ we are right now in near MG Road. ಸಿಗ್ನಲ್ ಬಿಟ್ಟಿದ್ಯಾ? ದಿಸ್ ಈಸ್ ಬ್ಯಾಂಗ್ಳೂರ್. ನೋಡು ಸಿಗ್ನಲ್ ಇದೆ. ಏನ ಇವನು ಅಯ್ಯೋಯ್ಯೋ ಸ್ಲ್ಯಾಂಗ್ ಯೂಸ್ ಮಾಡ್ಬಿಟ್ಟೆ, ಬೀಪ್ ಮಾಡ್ಬಿಡಿ. ಅಲ್ಲ ಯು ನೀಡ್ ಎ ಟಾನಿಕ್ ಬೇಕಾ? ಕೋಲ್ಡ? ಹಂಗಂದ್ರೆ ಇದೆ ನಮ್ಮ ಅಡ್ಡ. ಆಕ್ಚುಲಿ ಒಂದೊಂದು ಕಾಲದಲ್ಲಿ ಅಲ್ಲಿ ಅಡ್ಡ ನಮ್ಮ ಅಡ್ಡ ಟೀ ಕಾಫಿ ಎಲ್ಲ ಆಫೀಸಿಂದ ಬರ್ದು ಅಲ್ಲಿ ನಿಲ್ಸ್ಬಿಟ್ಟು ಒಂದು ಗ್ಯಾಪ್ ಕೊಟ್ಟು ಟೀ ಕಾಫಿ ಕುಡ್ಕೊಂಡು ಹಂಗ ಆಮೇಲೆ ಮನೆಗೆ ಹೋಗ್ತಿದ್ವಿ. ನಮ್ಮ ಕಾಲೇಜ್ ಸ್ಟೋರಿ, ಆಫೀಸ್ ಸ್ಟೋರಿ ಹೇಳ್ಬೇಕು ಅಂದ್ರೆ ಲೈಕ್ ನಮ್ಮ ಮಿಡ್ನೈಟೇ ಲೈಫು ನಮ್ದು. ಹೌದು ಅಲ್ಲ, ನೈಟ್ ಶಿಫ್ಟ್ ಹೌದು. ಬಟ್ ಆದ್ರೂ ನಾರ್ಮಲ್ ವೀಕ್ ಆಫ್ ಗಳು ದಿವಸ ಆದ್ರೂ ನಾವೆಲ್ಲ ಓಡಾಡ್ತಾ ಇದ್ರೆ ನೈಟ್ಸು. ಲೈಕ್ ನೈಟ್ ಅಯ್ಯೋ ಹಂಗಂತ ಜನ ತಪ್ಪಿಕೊಂಡ್ಬಿಡ್ತಾರೆ ಅಂತ ಹೇಳೋದು. ನಾನು ಹೇಳ್ತಾ ಇದ್ರು ಲೈಕ್ ಎಲ್ಲಾದ್ರೂ ರೈಡ್ ಗೀಡು ಡ್ರೈವ್ ಎಲ್ಲ ಆಚಾಡ್ತಾ ಇದ್ರೆ ನೈಟು ಆರಾಮಾಗಿ ಬೆಳಿಗ್ಗೆ ಬಂದು ಚಿಲ್ಲೌಟ್ ಮಾಡಿ ಮಾಡ್ಕೋಬೋದು ಅಂತ. ಇದು ಇಂಪೀರಿಯಲ್ ಹೋಟೆಲ್ ಸಖತ್ ಕ್ರೇಜಿಯಾಗಿ ಓಪನ್ ನಾವು ಇರತ್ತೆ ಅನ್ಸುತ್ತೆ ಒಂದು 3-4 ಗಂಟೆ ತನಕನು. ನೋಡೋಣ. ಹೌದು ಚೆನ್ನಾಗಿದೆ.
ನೋಡಿ ಇದ್ಯಾವುದೋ ಹೊಸದಾಗ ಓಪನ್ ಆಗಿರೋದು ಆಕ್ಚುಲಿ, ಒಂದು ಈಗ ಲೈಕ್ ಲಾಂಗ್ ಬ್ಯಾಕೆ ಅದು, ಬಟ್ ಹೊಸ ಅದು ಏನು ಆರ್ ವಿ ಕಾಲೇಜ್ ಈಗ ಇಂಪ್ರೂವೈಸ್ ಮಾಡ್ಬಿಟ್ಟಿದೆ ಅನ್ಸುತ್ತೆ, ಇನ್ಫ್ರಾಸ್ಟ್ರಕ್ಚರ್ ಕೂಡ ಅಲ್ಲ, ಎಲ್ಲ ಏನೋ ಕನ್ಸ್ಟ್ರಕ್ಟ್ ಎಲ್ಲ ಮಾಡ್ತಿದ್ರು ರೀಸೆಂಟ್ ಆಗಿ. ಎಷ್ಟು 1:10. Baby, read the fine print. I've got baggage and it's all Gucci. Don't get too attached to me. Everybody. ಓಕೆ ನಾವು ಬರ್ತೀವಿ. ಓಕೆ ಡನ್. ಹೋಗ್ಬೋದಾ? ಟೂ ವೀಲರ್ ಇದೆಯೋ ಇಲ್ವೋ? ಇಲ್ಲ. ಕಮ್ ಆನ್ ಲೆಟ್ಸ್ ಗೋ. ಈಗ ಇಲ್ಲಿಂದ ನೀವು ಓಡಿಸುವಿರಾ? ಹೋಗಿ ಬನ್ನಿ. ಇದು ಹಂಗೆ ಇದು, ಹಂಗೆ ಇದು. ಹಾ, ಇದು ಹಾಕ್ತೀನಿ ಹಂಗೆ. ಇಲ್ಲೇ ಗಾಡಿ ಹತ್ತು ನಿಲ್ಕೊ. ಆಕ್ಚುಲಿ ಹಾ ಸರಿನಪ್ಪ, ಆಕ್ಚುಲಿ ಮಾಡ್ಬೋದು. ಇರಿ ನಾವು ಬರ್ತೀವಿ. ಹಾ ಅಯಾಬುಜು. ಹಾ ಹಂಗೆ ಇದು. ಹಾ ನೀನೇ ಓಡಿಸೋದು, ನಾವೆಲ್ಲಿ, ನಾವು ಲೆಕ್ಕಕ್ಕಿಲ್ವಲ್ಲಪ್ಪ. ಹಾ ಲೆಟ್ಸ್ ಗೋ. ವಿಡಿಯೋ ಬಿಡು. ಸೊ ಇಷ್ಟೊತ್ತು ರೋಹಿತ್ ತೋರಿಸ್ದ, ಇವಾಗ ನಾನು. ರೋಡ್ ಮಾತ್ರ ಏನ್ ಸಖತ್ತಾಗಿದೆಪ್ಪ. ಸೊ ಇಲ್ಲಿಂದ 20 ಕಿಲೋಮೀಟರ್ಸ್ ಇದೆ ಅಲ್ಲ.
ಏ ಇಲ್ಲಿ ರೈಟ್ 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 ಹಿಂದೆ ನೋಡು. ಹೌದಾ, ಇಲ್ಲಿ ಲೆಫ್ಟ್. ಹಾ ನೋಡು ನೋಡು ವೈಬ್ರೇಷನ್ಸ್. ಯಾಕಡೆ ನಿಂತನ? So guys, finally we reached Rasta Cafe. ಆಕ್ಚುಲಿ ತುಂಬ ಕ್ರೌಡೆಡ್ ಇದೆ ಇವತ್ತು ಸ್ಯಾಟರ್ಡೆ ಅಂತ. ಸೊ ಗೈಸ್ ಇವತ್ತು ಆ್ಯಕ್ಚುಲಿ ಸ್ಯಾಟರ್ಡೆ ಬಂದಿದ್ದೀವಿ. ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ಹಂಗೆ ವೆಯ್ಟಿಂಗ್ ಟೈಮ್ ಇತ್ತು. ಇನ್ನೂ ತುಂಬ ಜನ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಹೆಂಗಿದೆ ಅನಿಸ್ತು ಮಾರ್ಕೆಟ್ ಕೇರ್ ಮಾರ್ಕೆಟ್ ರಾಜಸ್ಥಾನ? ಯಾರಿಗಾದ್ರೂ ಹೇಳ್ಬಿಡಿ. ಏನು ಗೊತ್ತಾ, ಸಾಟರ್ಡೇ ಮತ್ತು ಸಂಡೇ ಬರಬೇಕು ಅಂದರೆ ಯು ಜಸ್ಟ್ ವಾನ್ ಸ್ಪೆಂಡ್ ಸಮ್ ಟೈಮ್ ಥರ ಬರಬೇಕು ಅಷ್ಟೇ, ಹೊತ್ತು ಸುಮ್ಮನೆ ಬರಬಾರ್ದು. ಅದೇ ನೀನು ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡ್ತೀನಿ ಅಂತ ಬಂದರೆ ವೀಕ್ ಡೇಸ್ ಬರಬೇಕು. ಈಗ ಆ್ಯಕ್ಚುಲಿ ಅಲ್ಲಿ ಲೈಕ್ ಮನೆಯಿಂದ ಇಲ್ಲಿ ರಾಸ್ತಾ ತನಕ ಬರೋ ರೈಡ್ ಮಾತ್ರ ಸಖತ್ತಾಗಿತ್ತು. ಬಂದ ತಕ್ಷಣ ನೇಮ್ ಬರ್ಬಿಟ್ಟು ಕ್ಯೂ ಅಲ್ಲಿ ಬೆಸ್ಟ್ ಪಾರ್ಟ್ ಅಂದರೆ ಬೈಕ್ ರೈಡ್ ಮಾಡೋದೇ ಬೆಸ್ಟ್ ಪಾರ್ಟ್ ಆ್ಯಕ್ಚುಲಿ ಹೇಳ್ಬೇಕು. ಈಗ ಮತ್ತೆ ಬ್ಯಾಂಗ್ಳೂರ್ ಎಷ್ಟು ಟೈಮು? ಆಲ್ಮೋಸ್ಟ್ 4:30 ಆಗಿದೆ. 1 2 ಅವರ್ಸ್ ಸ್ಪೆಂಡ್ ಮಾಡಿದ್ದೀನಿ. ಇನ್ನೂ ಜಾಸ್ತಿ ಸ್ಪೆಂಡ್ ಮಾಡಬೇಕಂತ ಬಟ್ ಕ್ರೌಡೆಡ್ ಇತ್ತು ಅದಕ್ಕೆ. ಸೊ ವಿ ಆರ್ ಗೋಯಿಂಗ್ ಬ್ಯಾಕ್ ನೌ.